ನಿಮಗಿನ್ನೂ ಅರ್ಥವಾಗಿಲ್ಲ ಅಂತ ಕಾಣುತ್ತೆ. ಅಂಗೈ ಹುಣ್ಣಿಗೆ ಕನ್ನಡ ಯಾಕೆ ಬೇಕು ಪದ್ಮಾದೇವಿ? ಚಲನಚಿತ್ರದಂತೆ ದಿನಕ್ಕೊಂದು ನಾಟಕ ಆಡಿ ನಿಮ್ಮ ಆಸೆನ ನೀವೇನೋ ಈಡೇರಿಸ್ಕೊಂಡ್ಬಿಟ್ರೆ. ಮಾನವರಾಗಿ ಹುಟ್ಟಿದ ಮೇಲೆ ಮಾನವರಾಗಿ ಬದುಕಬೇಕೆ ಹೊರತು ಮೃಗಗಳಾಗಿ ಇನ್ನೊಬ್ಬರ ದೇಹಕ್ಕೆ ಕುತ್ತು ತರಬಾರ್ದು. ಇದು ಮಹಾಪಾಪ. ಸತ್ಯವಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಖಂಡಿತವಾಗ್ಲೂ ನಾನು ಮೋಸ ಮಾಡಿಲ್ಲ. ನೀವು ನನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿದ್ದೀರಾ. ನನ್ನ ಪರಿಸ್ಥಿತಿಯನ್ನ ನೀವಿನ್ನೂ ಅರ್ಥ ಮಾಡಿಕೊಂಡಿಲ್ಲ ಅಂತ ಕಾಣುತ್ತೆ. ಮೇಲು ಕೀಳೆಂಬ ಭಾವನೆ ನನ್ನ ಹೃದಯದಲ್ಲಿ ನೀನಿದ್ರೆ ನಾನೇಕೆ ನಿನ್ನ ಪ್ರೇಮ ಪಾಶದಲ್ಲಿ ಸಿಲುಕಿ ಮುಚ್ಚಲಾಗ್ತಾ ಇದ್ದೆ. ತಂದೆ ಮಗಳ ಮೋಸದ ಜಾಲಕ್ಕೆ ಸಿಲುಕಿ ತುಂಬಿದ ಸಭೆಯಲ್ಲಿ ನಾನು ಮರ್ಯಾದೆ ಶೂನ್ಯನಾದೆ. ಪದ್ಮ, ಮೋಸ ಮಾಡೋದಂತಾದ್ರೂ ಸ್ವಲ್ಪ ಇತಿ ಮಿತಿ ಅನ್ನೋದಿರ್ಬೇಕು. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟು ಮಾರದು. ಹೇಳು ಹೇಳು, ಆವತ್ತು ಮದುವೆ ಮಂಟಪಕ್ಕೆ ನೀನು ಯಾಕೆ ಬರಲಿಲ್ಲ? ಅದಕ್ಕೂ ಒಂದು ಬಲವಾದ ಕಾರಣವಿತ್ತು. ನಾನೇನಾದ್ರೂ ಮದುವೆ ಮಂಟಪಕ್ಕೆ ಬಂದಿದ್ದೆ ಆದ್ರೆ ನಿಮ್ಮ ಜೀವನ ದುರಂತಕ್ಕೀಡಾಗ್ತಿತ್ತು. ಅಂದ್ರೆ ಈಗ ನನ್ನ ಜೀವನ ಸುಖದ ಸಾಗರದಲ್ಲಿ ತೇಲುತ್ತಿದೆಯೇನು? ಆವತ್ತು ನಿಮ್ಮ ಮನೆಗೆ ಬಂದಾಗ ನಿಮ್ಮ ತಂದೆಯವರು ನನ್ನನ್ನು ಮೊದಲೇ ವಿಚಾರಿಸಿ ಒಳ್ಳೆ ಕೆಲಸನೇ ಮಾಡಿದ್ರು. ಅದಕ್ಕೆ ನೀನು ಅಡ್ಡಿ ಬಂದು ನನ್ನನ್ನು ಕೂಡಿಬಿಟ್ಟೆ. ಆವತ್ತೇ ಒಂದು ಮಾತು ನನಗೆ ಹೇಳ್ಬೇಕಾಗಿತ್ತು. ಸಂತೇಶ್, ಈ ಮದುವೆ ನನಗಿಷ್ಟ ಇಲ್ಲ, ನಿನ್ನ ದಾರಿನ ನೀನು ನೋಡ್ಕೋ ಅಂತ ಹೇಳ್ತಿದ್ರೆ ಆದಿಯಲ್ಲಿ ಬೇಡುವ ಭಿಕ್ಷುಕೆಗಾದ್ರು ತಾಳಿ ಕಟ್ಟಿ ನನ್ನ ಜೀವನ ಸಾರ್ಥಕ ಮಾಡ್ಕೊಳ್ತಾ ಇದ್ದೆ. ಶ್ರೀಮಂತರನ್ನ ಕೈ ಹಿಡಿಯಬೇಕೆಂಬ ಹಿರಿಯ ಆಸೆ ನಿಮ್ಮಲ್ಲಿರುವಾಗ ನನ್ನಂತ ಬಡವನಿಗೆ ತಕ್ಕ ಪಾಠ ಕಲಿಸಿದೆ. ನೀವು ನನ್ನನ್ನು ತಪ್ಪಾಗಿ ತಿಳಿದುಕೊಂಡಿದ್ದೀರಾ. ನಾನು ನಿಮ್ಮನ್ನ ಮನಸ್ಸಾರೆ ಪ್ರೀತಿ ಮಾಡಿದೆ. ನಿಮ್ಮ ಜೊತೆ ಜೀವನ ಕಳಿಬೇಕಂತ 108 ಕನಸುಗಳನ್ನ ಕಂಡಿದ್ದೆ. ಆದ್ರೆ ನಿನ್ನ ಪ್ರೀತಿಗೆ ಆ ವಿಧಿಯ ಆಜ್ಞೆಯನ್ನು ತಂದುಬಿಟ್ಟಿತು. ಪ್ರೇಮವೆಂಬ 2 ಅಕ್ಷರ ತಿಳಿಯದ ನನಗೆ ಪ್ರೀತಿ ಎಂಬ ಬೀಜವನ್ನ ಬಿತ್ತಿ ಹೆಮ್ಮರವಾಗಿ ಬೆಳೆಸಿದೆ. ಆದ್ರೆ ಇವತ್ತು ನೀನು ಬಿರುಗಾಳಿಯಾಗಿ ಬಂದು ಆ ಮರನ ಬುಡ ಸಮೇತ ಕೆಳಗುರುಳಿಸಿಬಿಟ್ಟೆ. ಇಂದು ಆ ಮರದ ಸ್ಥಿತಿ ಯಾರ ಮನೆಯ ಒಲೆಯ ಬೂದಿಯಾಗುತ್ತೋ, ಯಾರ ಮನೆಯ ಬೆರಳು ನೀಡುವ ಜಂತಿಯಾಗುತ್ತೋ, ನನಗಂತೂ ಒಂದು ತಿಳಿಯದಾಗಿದೆ ಪದ್ಮ, ನನಗಂತೂ ಒಂದು ತಿಳಿಯದಾಗಿದೆ. ನೀವು ನನ್ನನ್ನು ತಪ್ಪಾಗಿ ತಿಳಿದುಕೊಳ್ತಾ ಇದ್ದೆ. ಖಂಡಿತವಾಗ್ಲೂ ನಾನು ನಿಮಗೆ ಮೋಸ ಮಾಡುವ ಉದ್ದೇಶ ಇಲ್ಲ. ನೋಡಿ, ಇಲ್ಲಿಗೆ ನಿನ್ನ ಮೌನ ಯುದ್ಧ ಇಲ್ಲಿಗೆ ಸಮಾಪ್ತಿ ಆಗಲಿ. ನೀವು ನನ್ನನ್ನು ಕೆಟ್ಟವಳು ಅಂದುಕೊಂಡ್ರೆ ಪರವಾಗಿಲ್ಲ. ಮುಂದಿನ ದಾರಿಯನ್ನು ಕಂಡುಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಮುಂದಿನ ದಾರಿ ಪದ್ಮ, ಮಹಾಭಾರತ ಯುದ್ಧದಲ್ಲಿ ದ್ರೋಣಾಚಾರ್ಯಗಳು 1000 ಶತ್ರುಗಳನ್ನ ಎದುರಿಸುವ ಶಕ್ತಿ ಅವರಲ್ಲಿತ್ತು. ಶ್ರೀಕೃಷ್ಣನ ಒಂದೇ ಒಂದು ಸಂಚಿನ ಮಾತಿಗೆ ಧರ್ಮರಾಜ ಆಡಿದ ಹುಸಿವಾಣಿಯನ್ನ ನಂಬಿ ದ್ರೋಣಾಚಾರ್ಯಗಳು ತನ್ನ ಮಗನ ಮೇಲಿರುವ ಅಪಾರ ಪ್ರೀತಿಗೆ ಸೋತು ತನ್ನ ಪ್ರಾಣವನ್ನೇ ತೆತ್ತು ಸ್ವರ್ಗ ನರಕವೆಲ್ಲ ಶೋಧಿಸಿ ಮರಳಿ ಯುದ್ಧ ಭೂಮಿಗೆ ಬಂದಾಗ ಸತ್ತು ಬಿದ್ದ ಬೃಂದದ ದೇಹಕ್ಕೆ ಅರ್ಜುನ ಬಾಣಗಳ ರಾಶಿಯೇ ತುಂಬಿತ್ತು. ನಿರಾಶಾದಾಯಕವಾಗಿ ದ್ರೋಣಾಚಾರ್ಯಗಳು ಸತ್ತು ಬಿದ್ದ ದೇಹಕ್ಕೆ ಜೀವಕಳೆಯನ್ನ ತುಂಬಿ ಶತ್ರುಗಳನ್ನೊಡನೆ ಹೋರಾಡಿದ್ರು. ಈ ಮಾತಿನ ಅರ್ಥವಿಷ್ಟೇ, ಕೌರವರ ಮೇಲಿಟ್ಟ ಅಪಾರ ಪ್ರೀತಿ, ವಿಶ್ವಾಸ, ನಂಬಿಕೆ ಸ್ಮರಿಸಬೇಕಾದದ್ದೇ ಅಲ್ವೇ? ಸಮಾಜದ ಸಂಪ್ರದಾಯಗಳನ್ನ ನೀವು ಚೆನ್ನಾಗಿ ತಿಳಿದುಕೊಂಡವರು. ನಿಮ್ಮ ಮುಂದೆ ಹೇಳುವ ಯೋಗ್ಯತೆ ನನ್ನಿಲ್ಲ. ನೋಡಿ, ಈಗಾಗಲೇ ಕೂಡ ಕೋಲನ್ನ ಬಿಟ್ಟಾಗಿದೆ. ಮುಂದೆ ಹುಲಿಯ ಗಬೀದಿಯೋ ಅಥವಾ ಹಾಲು ಚೆಲ್ಲಿದೆಯೋ
ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ನಿಮ್ಮ ದೃಷ್ಟಿಯಲ್ಲಿ ನಾನು ಕೆಟ್ಟವಳಾದ ಶಾಂತಿ, ನಾನು ಕೆಟ್ಟವಳಾದ. ಪದ್ಮ, ಮನುಷ್ಯ ಒಬ್ಬರಿಗೆ ಕೆಟ್ಟವರಾಗೋದು ಸಹಜ. ಮನುಷ್ಯ ಒಬ್ಬರಿಗೆ ಕೆಟ್ಟವರಾಗೋದು ಸಹಜ. ಬಯಸಿದ ಭಾಗ್ಯವೇ ಸಿಕ್ಕಾಗ ಕೆಟ್ಟ ನಾಮ ಒಂದೇನು ಮಾಡಿತು ಪದ್ಮಾದೇವಿ? ನೀನು ನನಗೆ ಮೋಸ ಮಾಡಿದೆ ಅಂತ ನೀನು ಕಟ್ಟುಕೊಂಡ ಗಂಡನಿಗೆ ಮೋಸ ಮಾಡಬೇಡ. ಯಾಕೆಂದ್ರೆ ಹೆಣ್ಣು ಚಂಚಲೆ. ಹೆಣ್ಣು ಚಂಚಲೆ ಬುದ್ಧಿಯವಳಾದ್ರೆ ಗಂಡು ಹುಚ್ಚನಾಗೋದ್ರಲ್ಲಿ ಸಂದೇಹ ಇಲ್ಲ. ನನಗೆ ಮೋಸ ಮಾಡಿದೆ ಅಂತ ನನಗೂ ಕೊಂಚವೂ ಕೋಪ ಇಲ್ಲ. ಆ ದೇವರು ನಿನ್ನ ಮುತ್ತೈದೆ ಭಾಗ್ಯ ಕರುಣಿಸಿದ್ದಲ್ಲ, ಅದೇ ನನಗೆ ಸಂತೋಷ. ಅದೇ ನನಗೆ ಸಂತೋಷ. ನಿನ್ನ ಬಾಳು ಹೊಂಬೆಳಕಾಗಿ ಸಾಗಲಿ. ಇದೇ ನನ್ನ ಕೊನೆಯ ಹಾರೈಕೆ. ದಯವಿಟ್ಟು ನನಗೆ ಕ್ಷಮಿಸಿಬಿಡಿ. ನಿಮಗೆ ಇಷ್ಟೊಂದು ಮೋಸವಾದ್ರು ನಿನ್ನ ಬಾಳ ಚೆನ್ನಾಗಿರ್ಲಿ ಅಂತ ಹಾರಿಸ್ತಾ ಇದ್ದೀರಲ್ಲ. ನಿಮ್ಮನ್ನ ದೇವರೆನ್ನಲು ಅಥವಾ ದೇವ ಮಾನವರೆನ್ನಲು? ಪದ್ಮ, ಜಗನ್ನಾಳುವ ಜಗದೀಶ್ವರನಿಗೂ ಒಂದು ಬಾರಿ ವಿಧಿ ಕಾಡಿತ್ತು. ಜಗದ ನಂಜೆಲ್ಲ ವಿಷವನ್ನಾಗಿ ಸೇವಿಸಿ ಶಿವನು ವಿಪತ್ತಿಗೊಳಗಾದಾಗ ಅದರಲ್ಲಿ ಜಗನ್ಮಾತೆಯು ಒಳಗಾಗಿ ಅರ್ಧ ವಿಷವನ್ನ ಸೇವಿಸಿದ್ಲಂತೆ. ಅದಕ್ಕೆ ಅಲ್ವಾ ಆ ಶಿವನಿಗೆ ಅರ್ಧನಾರೇಶ್ವರ ಅಂತ ಹೆಸರು ಬಂದಿತ್ತು. ಪ್ರೀತಿ ಇದ್ದಲ್ಲಿ ಯಾವ ವಿಷವೂ ಕೂಡ ಅಮೃತವಾಗುತ್ತೆ. ನಾನು ನಿನ್ನ ಮೇಲೆ ದ್ವೇಷ ಸಾಧಿಸಿದ್ರೆ ನನ್ನ ಹೃದಯದಲ್ಲಾಗಿರೋ ನೋವು ದೂರವಾಗುತ್ತೆ ಏನೋ. ಹೆಚ್ಚು ಹೊತ್ತು ವಿಚಾರಕ್ಕೆ ನಿಂತ್ರೆ ನನ್ನ ಹೃದಯವೇ ಚೊಚ್ಚಿದಂತಾಗುತ್ತೆ. ದಯವಿಟ್ಟು ಇಲ್ಲಿಂದ ಹೊರಟೋಗು. ಯಾವತ್ತೂ ನಿನ್ನ ಮುಖ ನನಗೆ ತೋರಿಸಬೇಡ. ಹೋಗ್ತೀನಿ ಶಾಂತಿ, ಹೋಗ್ತೀನಿ. ನಿಮ್ಮ ಹೃದಯಕ್ಕೆ ಮುಳ್ಳನ್ನ ಚುಚ್ಚಿ ನನ್ನ ಮುಡಿಗೆ ಹೂವನ್ನ ಮುಡ್ಕೊಂಡ್ರೆ ನನ್ನ ಆತ್ಮಕ್ಕೆ ಶಾಂತಿಯಾದ್ರೂ ಸಿಗತ್ತೆ. ನನ್ನ ಕೊಳೆಗೆ ತಾಳಿ ಕಟ್ಟಿದಕ್ಕಾಗಿ ಮತ್ತೊಬ್ಬರಿಗೆ ಬಾಳು ನೀಡಬೇಕಾಗಿದೆ. ಅವರ ಬಾಳ ಬಳ್ಳಿಗೆ ಬೆಳಕಾಗಬೇಕಾಗಿದೆ. ಹೋಗ್ತೀನಿ ಶಾಂತಿ, ಹೋಗ್ತೀನಿ. ಮುಂದಿನ ಜನ್ಮ ಅಂತಿದ್ರೆ ಮತ್ತೆ ನಿಮ್ಮ ಸಂಗಾತಿಯಾಗಿ ಹುಟ್ಟು ಬಂದು ನಿಮ್ಮ ಋಣವನ್ನು ತೀರಿಸ್ತೀನಿ. ದಯವಿಟ್ಟು